ಎಲ್ಲೂ ಆಗಲ್ಲ. ಹಾಗಾಗಿ ನಾವು ನಮ್ಮ ಸಮಸ್ಯೆ ಪರಿಹಾರ ಮಾಡಿಕೊಂಡಿದ್ದೀವಿ. ಮುಂದಿನ ಚುನಾವಣೆ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವು ಸಂಘಟನೆ ಶಕ್ತಿಶಾಲಿ ಕಟ್ಟುತ್ತೇವೆ. ಸರಿ, ಸರ್ಕಾರ ರಚನೆ ಆಗಿರುವಂತಹದ್ದೇ ಮುಂದಿನ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡರೆ ಬಿಜೆಪಿ ಮುಂದಿನ ಬಾರಿಯೂ ಕೂಡ ಅಧಿಕಾರಕ್ಕೆ ಇಳಿಬೇಕು ಅನ್ನುವಂತಹ ಸಚಿವ ಸಂಪುಟ ರಚನೆಯ ಸಂದರ್ಭದಲ್ಲಿ ಯಾವ ಕ್ರೈಟೀರಿಯಾನ ಕನ್ಸಿಡರ್ ಮಾಡ್ತಾರೆ ನಿಮ್ಮ ಮಿನಿಸ್ಟರ್ಶಿಪ್ ಕೊಡೋದಕ್ಕೆ ಅಂತ ನಿಮ್ಗೆ ಅನ್ಸುತ್ತೆ? ನೋಡಿ, ಅದಕ್ಕೆ ಹೇಳ್ದಲ್ಲ, ಕ್ರೈಟೀರಿಯಾ ಯಾವ ರೀತಿ ನೀವೇ ಹೇಳಿ ಸತ್ಯ. 2023ರಲ್ಲಿ ಭಾರತೀಯ ಜನತಾ ಪಾರ್ಟಿ ಪೂರ್ಣ ಬಹುಮತ ತರೋ ದಿಕ್ಕಿನಲ್ಲಿ ಏನೇನು ಮಾಡಬೇಕು, ಸಂಘಟನಾತ್ಮಕವಾಗಿ ಏನೇನು ಮಾಡಬೇಕು, ರಾಜಕಾರಣದಲ್ಲಿ ಏನೇನು ಮಾಡಬೇಕು, ಎಲ್ಲ ಪ್ರಯತ್ನವನ್ನು ಕೇಂದ್ರ ನಾಯಕರ ಮಾರ್ಗದರ್ಶನ ಮಾಡ್ತೇವೆ. ಆದರೆ ಸಚಿವ ಸಂಪುಟವನ್ನು ಕೂಡ ಅವರು ಅದನ್ನು ಮನಸ್ಸಲ್ಲಿ ಇಟ್ಟುಕೊಂಡೇ ಮಾಡ್ತಾರೆ. ಯಾರ್ಯಾರು ಮಾಡಿದ್ರೆ ಒಳ್ಳೆಯದು, ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ, ಸಂಘಟನೆ ಒಳ್ಳೆಯದಾಗುತ್ತೆ, ಮುಂದಿನ ಚುನಾವಣೆ ಸರ್ಕಾರ ತರೋ ದಿಕ್ಕಿನಲ್ಲಿ ಏನು ಒಳ್ಳೆಯದಾಗುತ್ತೆ, ಇದೆಲ್ಲವನ್ನು ಗಮನ ಇಟ್ಟುಕೊಂಡೇ ಕೇಂದ್ರ ನಾಯಕರು ಅದನ್ನು ತೀರ್ಮಾನ ತಗೋತಾರೆ. ಗೊತ್ತಿಲ್ಲ, ಅದೆಲ್ಲವೂ ತೀರ್ಮಾನ ಅವರೇ ಕೇಂದ್ರ ನಾಯಕರು ಅರ್ಥ ಆಗುತ್ತೆ. ಯಾರನ್ನು ತಂದರೆ ಒಳ್ಳೆಯದು, ಯಾರು ಬಿಟ್ಟರೆ ಒಳ್ಳೇದು. ಈಗ ಬಸವರಾಜ್ ಬೊಮ್ಮಾಯಿ ತಂದರೆ ಒಳ್ಳೇದಾಗುತ್ತೆ ಅಂತ ಯಾರು ಕಲ್ಪನೆ ಮಾಡಿದ್ರಾ? ಅವ್ರು ಯೋಚನೆ ಮಾಡಿದ್ರು, ಇದು ಸರಿ ಇದೆ ಅಂತ, ರೈಟ್ ಅಂತ ಅನ್ನಿಸ್ತು ನಮಗೆ. ಯಾಕೆಂದ್ರೆ ನಮ್ಮ ಅನುಭವಕ್ಕಿಂತನೂ ಕೇಂದ್ರ ನಾಯಕರ ಅನುಭವ ಅವ್ರ ಬುದ್ಧಿವಂತಿಕೆ ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಏನು ತೀರ್ಮಾನ ತಗೋತಾರೋ ಅದಕ್ಕೆ ನಾವು ಬದ್ಧವಾಗಿರ್ತೇವೆ. ಆಸೆ ಇಲ್ಲ ಅಂತ ನಿಮ್ಗೆ ಆಸೆ ಇಲ್ಲೇನು? ಎಲ್ಲ ರಾಜಕಾರಣಿಗೂ ಎಲ್ಲ ಆಸೆನೂ ಇರುತ್ತೆ. ಆದರೆ ನಾನು ಪಕ್ಷದಲ್ಲಿ ಶಿಸ್ತನ ಬೆಳ್ಕೊಂಬಂದಿರೋಂಥ ಒಬ್ಬ ವ್ಯಕ್ತಿ, ಒಬ್ಬ ಕಾರ್ಯಕರ್ತ. ಪಾರ್ಟಿ ಏನು ತೀರ್ಮಾನ ಮಾಡುತ್ತೋ ಅದಕ್ಕೆ ನಾನು ಬದ್ಧ. ಸರ್, ನಿಮ್ಮ ಬೆಂಬಲಿಗರು ಮತ್ತೆ ಮಠಾಧೀಶರೆಲ್ಲ ನೀವು ಸಿಎಂ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರು? ನಾನು ಅದಕ್ಕೆ ಹೇಳ್ತೇನಲ್ಲಿ, ನಮ್ಮ ಹಿತೈಷಿಗಳು, ಮಠಾಧೀಶರು, ಕಾರ್ಯಕರ್ತರು ಎಲ್ಲರೂ ಕೂಡ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿಗೆ ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅಂತ ಅಪೇಕ್ಷೆ ಪಡೋದು ತಪ್ಪಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಇದನ್ನೆಲ್ಲವನ್ನು ಗಮನಿಸುತ್ತೆ. ಯಾರ್ಯಾರು ಅವ್ರ ಕಾರ್ಯಕರ್ತರು ಇದ್ದಾರೆ, ಯಾರ್ಯಾರು ಫಾಲೋವರ್ಸ್ ಇದ್ದಾರೆ, ಯಾರ್ಯಾರು ಸ್ವಾಮೀಜಿಗಳು ಇಷ್ಟಪಟ್ಟಿದ್ದಾರೆ, ಅವ್ರ ಸಮಾಜಕ್ಕೆ ಕೊಡುಗೆ ಏನು, ಇದೆಲ್ಲ ಗಮನಿಸಿ ಆ ವ್ಯಕ್ತಿ ಪಕ್ಷಕ್ಕೇನು ಕೊಡುಗೆ, ಸರ್ಕಾರಕ್ಕೇನು ಕೊಡುಗೆ, ಇದೆಲ್ಲ ಯೋಚನೆ ಮಾಡಿ ಯಾರನ್ನ ಯಾವ ಸ್ಥಾನದಲ್ಲಿ ಕೂರಿಸ್ಬೇಕೋ ಅದನ್ನು ಕೇಂದ್ರ ನಾಯಕರು ಕೂರಿಸು ತೀರ್ಮಾನ ತಗೊಂಡು ಫೈನಲ್ ಮಾಡ್ತಾರೆ. ಬಿಜೆಪಿಯ ಪ್ರಾರಂಭಿಕ ಹಂತದ ನಾಯಕತ್ವವನ್ನು ವಹಿಸೋದಾದ ಆ ಸಂದರ್ಭದಲ್ಲೇ ನೀವು ಮುಂಚೂಣಿ ನಾಯಕರು ಅಂದ್ರೆ ನಿಮ್ಮ ಸೀನಿಯಾರಿಟಿಯನ್ನೇ ಗಮನಿಸಿ ಈ ಸಿಎಂ ಹುದ್ದೆಯನ್ನು ಡಿಮಾಂಡ್ ಮಾಡೋದು ತಪ್ಪೇನಲ್ಲ. ನಾನು ಡಿ ಸಿ ಎಂ ಹುದ್ದೆ ಡಿಮ್ಯಾಂಡ್ ಅವ್ರು ಮಾಡ್ತಿರೋದು, ಕೇಂದ್ರ ನಾಯಕರು ಇಷ್ಟಪಡ್ತಿರೋದು ತಪ್ಪು ನಾನೇನು ಹೇಳಿಲ್ಲ. ಕೇಂದ್ರ ನಾಯಕರು ಏನು ತೀರ್ಮಾನ ತಗೋತಾರೋ ಅದಕ್ಕೆ ನಾನು ಬದ್ಧ ಅಂತ ಹೇಳ್ತಾ ಇದ್ದೀನಿ. ನೀವು ಹೇಳ್ದಂಗೆ ಸೀನಿಯಾರಿಟಿಯನ್ನು ಗುರುತಿಸಿ ಉಪಮುಖ್ಯಮಂತ್ರಿ ಕೊಡಬೇಕು ಅಂತ ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ, ಹಿತೈಷಿಗಳು ಹೇಳ್ತಾ ಇದ್ದಾರೆ, ಕಾರ್ಯಕರ್ತರು ಎಲ್ಲ ಹೇಳ್ತಾ ಇದ್ದಾರೆ. ನನಗೂ ದಿನ ಸಾವಿರಾರು ಫೋನ್ ಬರುತ್ತೆ, ಮುಖ್ಯಮಂತ್ರಿ ಮಾಡಬೇಕಿತ್ತು ನಿಮಗೆ ಮಾಡಲಿಲ್ಲ, ಕನಿಷ್ಠ ಉಪಮುಖ್ಯಮಂತ್ರಿನಾರೇ ಮಾಡಿ ಅಂತ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಕೇಂದ್ರ ನಾಯಕರು ಇದೆಲ್ಲವನ್ನು ಗಮನಿಸಿ ಯಾವುದನ್ನು ಮಾಡಬೇಕೋ ಅದನ್ನು ಮಾಡ್ತಾರೆ.